ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಶ್ರೀ ಗುರು ರೇವಣ ಸಿದ್ಧಾಯ ನಮೋ ಶ್ರೀ ಗುರು ಬೀರ ಲಿಂಗಾಯ ನಮೋ ಶ್ರೀ ಗುರು ಬೀರ ಲಿಂಗಾಯ ನಮೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವಾನಂದ ಮಹಾದೇವ. ಈ ಪುರಾಣ ವಾರ್ಧಿಕ ಷಟ್ಪದಿಯಲ್ಲಿದೆ. ಈ ಪುರಾಣವನ್ನು ಬರೆದಿರುವಂತಹ ಕವಿ ರಾಷ್ಟ್ರಾಪುರದ ಭೀಮಕವಿ ಬರೆದಿದ್ದಾರೆ. ಅವರ ಪ್ರಥಮ ಪದ್ಯದಲ್ಲಿ ಹೀಗೆ ಬರೀತಾರೆ: ಶ್ರೀ ವಾಗ್ವಿನತೆಯ ಹೃತ್ಕ ಮುದ ಕಳೆ ಪೊಳೆಯ ಮುದ ವಾವರಿಸಿ ಕುಚ ಚಕೋರ ದ್ವಂದನಲಿಸ ಭಾವದುಗ್ಧಾಬ್ದಿಯತ್ತಿಂದತ್ತ ಬೆಳೆಯ ನಾಸ ನಿಲನ ಕಂಪು ಸುಳಿ ಆವಗಂ ನಿಡುಗುರುಳ ಘನ ತಿಮಿರ ಕಳೆಯ ಸಲೆ ತೀವಿಷಿತ ಮಂಸಾದ ಸತ್ವತಿಶಯ ತಳೆದ ದೇವಗಂಗಾಧರನ ಮುಖ ಶಶಿಯು ಪರತರಾನಂದಮೈಗಿಯಲಿ ದೇವಾಂಗನಾಮದಿಂ ಕೃತಯುಗದಿ ನಾಲ್ಕು ಪದ ಪಾವನ ಶ್ರೀ ನೀಲಕಂಠನೆಂಬ ಭಿಧಾನ ಪಾವತಿಸಿ ತ್ರೈತಾಯುಗದಿ ತ್ರಿಪಾದ ದ್ವಾಪರದಿ ವೃಷಭನಾಗುತ್ತ ದ್ವಿಪಾದ ಭಾವಶುದ್ಧದಿ ಬಸವನಾಗಿ ಕಲಿಯುಗದೋಳ್ಮ ಹಾವಿಲಾಸದೋಳೇಕ ಪದ ಧರ್ಮವನ್ನು ನಡೆಸಿ ಭೂವಳಯ ಪಾಲಿಸಿದ ನಂದಿಕೇಶಂಗಿನ ನಮಿಸುವೆನು ಭಕ್ತಿಯಿಂದ ಈ ರಾಷ್ಟ್ರಾಪುರದ ಭೀಮಕವಿ ಹಾಲ್ ಮತ್ತು ಉತ್ತೇಜಕ ಪುರಾಣ ಅನ್ನುವಂತಹದ್ದನ್ನ ವಾರ್ಧಿಕ ಷಟ್ಪದಿಯಲ್ಲಿ ರಚನೆ ಮಾಡಿ 6 ಸಾಲಿನ ಈ ಪದ್ಯವನ್ನ ಸುಮಾರು 200 ವರ್ಷಗಳ ಹಿಂದೆ ಈ ಪುರಾಣವನ್ನ ರಚನೆ ಮಾಡಿದ್ದಾನೆ. ಆ ಪುರಾಣವನ್ನ ರಾಷ್ಟ್ರಾಪುರದ ಭೀಮಕವಿ ಶರಬಲಿಂಗೇಶ್ವರ ಅನ್ನುವಂಥ ಸದ್ಗುರುವಿನ ಶರಬಲಿಂಗೇಶ್ವರ ಗುರುವಿನ ಪಾದಕ್ಕೆ ಅರ್ಪಿಸಿ ಈ ಪುರಾಣವನ್ನು ಬರೀತಾನೆ. ಪುರಾಣ ಪ್ರಾರಂಭದಲ್ಲಿ ಪಾರ್ವತಿ, ಪರಮೇಶ್ವರ, ಗಣೇಶ, ನಂದಿಕೇಶ ಹೀಗೆ ಎಲ್ಲ ದೇವತೆಗಳನ್ನು ಸ್ತುತಿಸಿ ತನ್ನ ಪುರಾಣವನ್ನು ಬರೆದು ಅವ ಹೇಳ್ತಾನೆ, ನಾನು ನನ್ನ ಹೆಸರಿಗಾಗಿ ಇನ್ನಾವುದೇ ಸ್ವಾರ್ಥಕ್ಕಾಗಿ ಈ ಪುರಾಣವನ್ನು ಬರೆದಿಲ್ಲ. ಈ ಪುರಾಣವನ್ನ ಭವಿಷ್ಯ ಪುರಾಣ, ಬ್ರಹ್ಮಾಂಡ ಪುರಾಣ, ಸೂರ್ಯ ಪುರಾಣಗಳನ್ನು ಆಧರಿಸಿ ಈ ಪುರಾಣವನ್ನು ನಾನು ಬರೆದಿದ್ದೀನಿ ಅಂತ ಹೇಳ್ತಾನೆ. ಅಂಥ ಕವಿ ಈ ವಿಷಯವನ್ನು ನಾನು ಬರೆದಿಲ್ಲ, ಆ ಅಷ್ಟಾದಶ ಪುರಾಣಗಳಲ್ಲಿ ಕೆಲವು ಪುರಾಣಗಳನ್ನು ಆಧರಿಸಿ ನಾನು ಬರೆದಿದ್ದೀನಿ. ಈ ವಿಷಯವನ್ನ ಓದುವವರಿಗೆ, ಇನ್ನೊಬ್ಬರಿಗೆ ಅರ್ಥವತ್ತಾಗಿ ತಿಳಿಯುವಂತೆ ಹೇಳುವವರಿಗೆ ಶಾಂತ ಚಿತ್ತದಿಂದ ಪ್ರಥಮದಿಂದ ಕೊನೆಯವರೆಗೆ ಪೂರ್ಣವಾಗಿ ಶಾಂತದಿಂದ ಕೇಳುವವರಿಗೆ ಸದ್ಗತಿ ದೊರೆಯುತ್ತದೆ. ಇದು ಸತ್ಯ ಅಂತ ಸದ್ಗುರುವಿನ ಈ ಸ್ಮರಣೆಯಲ್ಲಿ ಈ ಪುರಾಣದಲ್ಲಿ ಬರೀತಾನೆ ಕವಿ. ಹಾಗೆ ಪ್ರಥಮದಲ್ಲಿ ಜಗದ್ಗುರು ರೇವಣಸಿದ್ಧರನ್ನ ಸ್ತುತಿ ಮಾಡ್ತಾನೆ. ಜಗದ್ಗುರು ರೇವಣಸಿದ್ಧರು ದೇವಲೋಕದಲ್ಲಿ
ರೇಣುಕನಾಗಿದ್ದರು. ಆಗ ಧಾರುಕನೆಂಬುವನು ಶಿವನ ಒಡ್ಡೋಲಗದಲ್ಲಿ ಬಂದು ರೇಣುಕನನ್ನು ದಾಟಿದ ತಪ್ಪಿಗೆ ಸಾಕ್ಷಾತ್ ಶಂಕರ ಅವನಿಗೆ ಒಂದು ಮಾತನ್ನು ಹೇಳ್ತಾನೆ. ನೀನು ದಾರುಕನನ್ನು ದಾಟಿದ ತಪ್ಪಿಗೆ ದಾರುಕನಿಗೆ ನೀನು ಈ ಭೂಲೋಕದಲ್ಲಿ ರೇವಣ ಸಿದ್ಧನಾಗಿ ಜನಿಸಿ ಮಹತ್ ಕಾರ್ಯಗಳನ್ನು ಮಾಡ್ತಾ ಭೂಲೋಕದಲ್ಲಿ ಸಜ್ಜನರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಿ ಹಲವು ಪವಾಡಗಳನ್ನು ಮಾಡಿ ದೇವಲೋಕಕ್ಕೆ ಬಾ ಅಂತ ಪರಮಾತ್ಮ ರೇಣುಕರಿಗೆ ಆದೇಶ ಮಾಡಿದಾಗ ರೇವಣ ಸಿದ್ಧನು ಕೊಲ್ಲಿಪಾಕಿ ಸೋಮನಾಥ ಲಿಂಗದಿಂದ ರೇವಣ ಸಿದ್ಧನಾಗಿ ಜನ್ಮ ತಾಳ್ತಾರೆ. ಕೈಯಲ್ಲಿ ತ್ರಿಶೂಲ, ವಿಭೂತಿ, ರುದ್ರಾಕ್ಷಿಗಳನ್ನು ಧರಿಸಿದ ಸದ್ಗುರು ಕೊಲ್ಲಿಪಾಕಿಯಲ್ಲಿ ಜನನವಾಗುತ್ತಾರೆ. ಈಗ ಒಂದು ಪದ್ಯವನ್ನು ಮಂಗಳಾರ್ತನೆ ಮಾಡಿ ಆಯ್ತು. ಚಾಲು ಆಗಿದೆ, ಮಾಡ್ಲಿಕ್ಕೆ ಮುಗಿತು. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗೇರಿ ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ ಕುಂಭಕುಜ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ ಕುಂಭಕುಜ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ ಅಮೃತೇಶನ ರಾಣಿ ಶರಣರ ಬಿಂಬದುಳ್ಳಲಿ ದಾಡು ಜನನಿ ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಗೇರು ಬೆಳಗೇರಿ ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ ಕೆಟ್ಟ ದೈತ್ಯರನೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದ ಸುಟ್ಟು ತ್ರಿಪುರ ಗೆದ್ದ ಶ್ರೀಕಾಂತಿಗೆ ಶಂಕರಿಗೆ ಭ್ರಷ್ಟ ಮೈಸನ ಹೊಟ್ಟೆ ಬಗೆದ ಬೆಟ್ಟಕೊಳ್ಳಕ್ಕೆ ಇಳಿದರೆ ಭ್ರಷ್ಟ ಮೈಸನ ಹೊಟ್ಟೆ ಬಗೆದ ಬೆಟ್ಟಕೊಳ್ಳಕ್ಕೆ ಇಳಿದರೆ ಸೃಷ್ಟಿಯನ್ನು ಕೂಟಿಸಿದ ಬ್ರಹ್ಮನ ಸೃಷ್ಟಿಯನ್ನು ಕೂಟಿಸಿದ ಬ್ರಹ್ಮನ ಶಿರವ ಹರಿಸಿದ ಪರಮ ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗೀರಿ ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ ಭಂಡಾರಕ್ಕಸರನ್ನು ಚಂಡಾಡಿ ಕೊರಳೋಳು ರುಂಡಾಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ ಮಂಡಲದಿ ಮೆರೆವಲ್ಲ ಭಂಡರ ತುಂಡು ಮಾಡಿದ ಕಂಡ ದೇವತೆ ಮಂಡಲದಿ ಮೆರೆವಂತ ಭಂಡರ ತುಂಡು ಮಾಡಿದ ಕಂಡ ದೇವತೆ ತುಂಡನೆ ಸುಸುಮಾಯಧೀಶನ ತುಂಡನೆ ಸುಸುನಾಯಧೀಶನ ತಂದೆ ನಿನ್ನಯ ಕಮಲ ನೇತ್ರ ಅಂಬಾಗಾರತಿ ದೇವಿಗಾರತಿಯನ್ನು ರಂಬೇರು ಬೆಳಗೇರ ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ ಶಾಂಭವಿಗೆ ಶಾಂಭವಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ನಿರ್ಮಲನಾದ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ನಿರ್ಮಲವಾದ ಕರ್ಪೂರದಾನೋತಿ ಅನುದಿನ ಗುರವಿಗೆ ಅನುರಾಗ ಭಕ್ತಿಯಲು ಅನುದಿನ ಗುರವಿಗೆ ಅನುರಾಗ ಭಕ್ತಿಯಲು ಜನನ ಮರಣ ರಹಿತ ಜಂಗಮಗೆ ಬೆಳಗಿದೆ ನಾನೇನೆಂಬುದು ನರಕದ ಪ್ರಾಪ್ತಿ ನನಗಳೊಡನಾಡಿರು
ಸ್ವಾನುಭವದ ಸುಖ ತಾನೇ ಕೈಸೇರುವುದು ಸ್ವಾನುಭವದ ಸುಖ ತಾನೇ ಕೈಸೇರುವುದು ಅನದಿಂದ ಲಿಂಗಕ್ಕೆ ಮನ ಮುಟ್ಟಿ ಬೆಳಗಿರೆ ಜ್ಞಾನಪೂರ್ಣ ಜ್ಞಾನಪೂರ್ಣ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಪದವೇ ಕರ್ಪೂರದಾನುದಿ ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು ಒಟ್ಟನ ಗುರಿ ನಮಗ ಮಾಡಿದ ಫಲದಿಂದ ಒಟ್ಟನ ಶಿವ ನಮಗ ಮಾಡಿದ ಫಲದಿಂದ ಹುಟ್ಟಿದ ಮಗನಿಸಲು ಶಿವನೆಂದು ಕರೆಯಿದ್ದ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಹರಮೋ ಯಜ್ಞೇನ ಧರ್ಮಾಣಿ ಪ್ರಥಮನ್ಯಾಸಮ್ಮತೇನಾಕಂ ಮಹಿಮಾನಃ ಸಜಂತೇತ್ರಮೂರೋ ಸಾತ್ಯಾಸಂತಿ ದೇವ ಇತಿ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಮಹಾದೇವ